ಹಾಯ್ ಹಲೋ ನಮಸ್ಕಾರ ಬಂಧುಗಳೇ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇಡೀ ಭಾರತ ದೇಶವನ್ನೇ ಬೆಚ್ಚಿ ಬೀಳಿಸಿದ ಭೀಕರ ಒಡಿಶಾ ಬಾಲಾಸೋರ್ ರೈಲು ದುರಂತ. ಹೌದು, ಈ ಅವಘಡ ನೀವು ಹಿಂದೆಂದೂ ನೋಡಿರಲಿಕ್ಕೆ ಸಾಧ್ಯ ಇಲ್ಲ. ಈ ದುರಂತ ಭಾರತದ ಅತಿದೊಡ್ಡ ರೈಲ್ವೆ ದುರಂತಗಳಲ್ಲಿ ಒಂದಾಗಬಹುದು. 3 ರೈಲುಗಳ ಅತಿದೊಡ್ಡ ದುರಂತ ಇದು. ಇಲ್ಲಿಯವರೆಗೂ ಯಾವ ರೈಲು ಮೊದಲು ಹಳಿ ತಪ್ಪಿತು ಎಂದು ಹೇಳಲಾಗುತ್ತಿಲ್ಲ. ಅಷ್ಟರ ಮಟ್ಟಿಗೆ ದುರಂತ ಸಂಭವಿಸಿತ್ತು. ರೈಲ್ವೆ ಇಲಾಖೆಯ ಕೆಲವರು ಹೇಳುವ ಪ್ರಕಾರ, ಮೊದಲು ಶಾಲಿಮಾರ್ನಿಂದ ಚೆನ್ನೈ ಕಡೆಗೆ ಹೊರಟಿದ್ದ ಕೋರಮಂಡಲ್ ಎಕ್ಸ್ಪ್ರೆಸ್ ಹಳಿ ತಪ್ಪಿದ ಪರಿಣಾಮ ಅಲ್ಲೇ ಪಕ್ಕದಲ್ಲೇ ನಿಂತಿದ್ದ ಗೂಡ್ಸ್ ರೈಲಿಗೆ ಡಿಕ್ಕಿ ಹೊಡೆದು ಪಕ್ಕದಲ್ಲೇ ಇದ್ದ ಮತ್ತೊಂದು ಹಳಿಗಳ ಮೇಲೆ ಇದರ ಬೋಗಿಗಳು ಬಿದ್ದ ಪರಿಣಾಮ ಅದೇ ಸಮಯಕ್ಕೆ ಸರಿಯಾಗಿ ಬಂದ ಯಶವಂತಪುರ ಅವರ ಸೂಪರ್ಫಾಸ್ಟ್ ಎಕ್ಸ್ಪ್ರೆಸ್ ಹಳಿಗಳ ಮೇಲೆ ಬಿದ್ದಿದ್ದ ಬೋಗಿಗಳಿಗೆ ಡಿಕ್ಕಿಯಾಗಿ ದುರಂತ ನಡೆದಿದೆ ಎಂದು ಹೇಳಲಾಗುತ್ತಿದೆ. ಕೋರಮಂಡಲ್ನ 12 ಬೋಗಿಗಳು ಮತ್ತು ಯಶವಂತಪುರ ಹೌರಾ ಎಕ್ಸ್ಪ್ರೆಸ್ನ 5 ಬೋಗಿಗಳಿಗೆ ದುರಂತ ಸಂಭವಿಸಿದೆ ಎಂದು ಹೇಳಲಾಗುತ್ತಿದೆ. ಭಾರತದಲ್ಲಿ ಈ ರೈಲ್ವೆ ಅಪಘಾತಗಳು ಇದೇನು ಮೊದಲಲ್ಲ. 2013ರವರೆಗೆ ಈ ರೈಲ್ವೆ ದುರಂತಗಳು ನಡೀತಾನೇ ಇದ್ದವು. 2013ರ ನಂತರ ಹಳಿಗಳ ದುರಸ್ತಿ ಸೇರಿದಂತೆ ಹಲವಾರು ಬದಲಾವಣೆಗಳ ಮಾಡಿದ ಪರಿಣಾಮ ದುರಂತಗಳು ಕ್ರಮೇಣ ಕಡಿಮೆಯಾದವು. 2013ರ ನಂತರದ ಅತಿದೊಡ್ಡ ರೈಲ್ವೆ ದುರಂತ ಅಂದರೆ ಅದು ಮೊನ್ನೆ ನಡೆದ ಒಡಿಶಾದ ಬಾಲಾಸೋರ್ ದುರಂತ. ಈ ದುರಂತದ ಬಗ್ಗೆ ಅಲ್ಲಿನ ಹತ್ತಿರದವರು ಹೇಳುವ ಪ್ರಕಾರ ಅತ್ಯಂತ ಭೀಕರವಾಗಿತ್ತು. ಅಲ್ಲಿನ ಜನರ ಚೀರಾಟ, ನೋವಿನ ಕಥೆ ಯಾರಿಗೂ ಬೇಡ. ಕೆಲವರು ಕೈಗಳನ್ನು ಕಳೆದುಕೊಂಡು, ಇನ್ನು ಕೆಲವರು ಕಾಲುಗಳನ್ನು ಕಳೆದುಕೊಂಡು, ಅಂಗಾಂಗಗಳನ್ನು ಕಳೆದುಕೊಂಡು ನೋವಿನ ಭೀಕರತೆ ಅತ್ಯಂತ ಕಠಿಣವಾಗಿತ್ತು. ಇಲ್ಲಿಯವರೆಗೂ ಹೇಳುವ ಪ್ರಕಾರ ಸುಮಾರು 288 ಜನ ಮರಣವನ್ನು ಹೊಂದಿದ್ದಾರೆ. ಇನ್ನು 800ಕ್ಕೂ ಅಧಿಕ ಜನ ಗಾಯಾಳುಗಳಾಗಿದ್ದಾರೆ. ಇನ್ನು ಕೆಲವು ವರದಿಗಳು ಹೇಳುವ ಪ್ರಕಾರ ಸಾವಿನ ಸಂಖ್ಯೆ ಇನ್ನೂ ಹೇಳಲಿಕ್ಕೆ ಆಗುವುದಿಲ್ಲ ಎಂದು ಹೇಳುತ್ತಿದ್ದಾರೆ. ಯಾಕಂದರೆ ಅಷ್ಟೊಂದು ದೊಡ್ಡ ಮಟ್ಟದ ದುರಂತ ಇಲ್ಲಿ ನಡೆದಿದೆ. ಕೆಲವು ವರದಿಗಳು ಹೇಳುವ ಪ್ರಕಾರ ಸುಮಾರು 350ರವರೆಗೂ ಸಾವಿನ ಸಂಖ್ಯೆ ವರದಿಯಾಗಬಹುದೆಂದು ಅಭಿಪ್ರಾಯಪಟ್ಟಿದ್ದಾರೆ. ಇಂತಹ ದುರಂತದಿಂದ ಹೇಗೆ ಪಾರಾಗುತ್ತಾರೆ ಅನ್ನೋದಕ್ಕೆ ಇಲ್ಲೊಂದು ಉದಾಹರಣೆ ಇದೆ. ಕರ್ನಾಟಕದಿಂದ ಹೊರಟಿದ್ದ 110 ಮಂದಿ ಚಿಕ್ಕಮಗಳೂರಿನ ಮೂಲದವರು ಜೈನ ಮುನಿಗಳ ಆಶೀರ್ವಾದ ಪಡೆಯಲು ಯಶವಂತಪುರ ಹೌರಾ ಸೂಪರ್ಫಾಸ್ಟ್ ಎಕ್ಸ್ಪ್ರೆಸ್ನಲ್ಲಿ ಹೊರಟಿದ್ದರು. ಇವರು ಯಾವ ಸ್ಥಾನದಲ್ಲಿ ಮೊದಲು ಕೂತಿದ್ದರೋ ಅದೇ ಸ್ಥಾನದಲ್ಲಿದ್ದ ಬೋಗಿಗಳು ಅಪಘಾತಕ್ಕೀಡಾಗಿದ್ದವು. ಯಾವಾಗ ಮಾರ್ಗ ಬದಲಾವಣೆಗೆ ರೈಲಿನ ಇಂಜಿನನ್ನು ಬದಲಾಯಿಸುತ್ತಿದ್ದರೋ ಆಗ ಕರ್ನಾಟಕದ 110 ಮಂದಿಗೂ ಯಾವುದೇ ರೀತಿಯಲ್ಲೂ ಸಹ ಅವಘಡ ಆಗಲಿಲ್ಲ. ಇನ್ನು ಇದೆಲ್ಲದರ ನಡುವೆ ಕರ್ನಾಟಕ ಸರ್ಕಾರ ಒಬ್ಬ ಮಂತ್ರಿಯನ್ನು ಸಹ ಘಟನಾ ಸ್ಥಳಕ್ಕೆ ಕಳುಹಿಸಿ ಅಲ್ಲಿನ ಯಾರಾದರೂ ಕರ್ನಾಟಕದವರು ಕಷ್ಟದಲ್ಲಿ ಸಿಲುಕಿದ್ದಾರೆ ಅವರನ್ನು ಕರೆತರುವ ಸಲುವಾಗಿ ಕಳುಹಿಸಲಾಗಿತ್ತು. ಇನ್ನು ಈ ಘಟನೆಯಿಂದಾಗಿ ಕೆಲ ರೈಲುಗಳು ಸಹ ರದ್ದಾಗಿದ್ದ ಪರಿಣಾಮದಿಂದ ಹೌರಾದಲ್ಲಿ ಕರ್ನಾಟಕದ 34 ಕ್ರೀಡಾಪಟುಗಳು ಸಿಲುಕಿದ್ದರು. ಅವರನ್ನು ಸಹ ವಿಮಾನದ ಮೂಲಕ ಕರೆತರುವ ಕೆಲಸ ಆಗಿದೆ. ಇನ್ನು ಘಟನಾ ಸ್ಥಳಕ್ಕೆ ಮಾನ್ಯ ಪ್ರಧಾನಿಗಳು ನರೇಂದ್ರ ಮೋದಿಯವರು ಭೇಟಿ ನೀಡಿ ಪರಿಶೀಲಿಸಿದರು. ಆಸ್ಪತ್ರೆಯಲ್ಲಿದ್ದವರನ್ನು ಭೇಟಿ ಮಾಡಿ ಸಾಂತ್ವನ ಹೇಳಿದರು. ಕೇಂದ್ರ ರೈಲ್ವೆ ಮಂತ್ರಿಗಳು ಅಶ್ವಿನಿ ವೈಷ್ಣವ್ ಸಹ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದರು. ಅದೇ ವೇಳೆ ಮಾತನಾಡಿ ಆದಷ್ಟು ಬೇಗ ಎಲ್ಲವನ್ನೂ ಸರಿಪಡಿಸುವುದಾಗಿ ಹೇಳಿದರು. ಹಳಿಗಳ ದುರಸ್ತಿ ಮತ್ತು ಸಿಗ್ನಲ್ಗಳ ದುರಸ್ತಿಯನ್ನು ಮುಗಿಸಿ ಬುಧವಾರದ ಬೆಳಗ್ಗೆ ಅಷ್ಟರಲ್ಲಿ ಎಂದಿನಂತೆ ರೈಲಿನ ಸಂಚಾರಕ್ಕೆ ಮುಕ್ತ ಮಾಡಿಕೊಡುವುದಾಗಿ ಹೇಳಿದ್ದಾರೆ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲೋ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.